ಸ್ವಾಮಿ, ವೇದಾಗಮಜನ್ಯೇ ಶಿವಸಂಪೂರ್ಣೆ ಪ್ರಾಣೇಶ್ವರಿ ಅನ್ನಪೂರ್ಣೆ ಓಂಕಾರಿಣಿ ಪಾದಾಕಾರಿಣಿ ಓಂಕಾರಿಣಿ ಪಾದಾಕಾರಿಣಿ ಮಮ ಪ್ರೇಮ ಪತ್ನಿ ಆನಂದವಾಯಿನಿ ಮಮ ಪ್ರೇಮವತಿ ಆನಂದವಾಯಿನಿ ಓಂಕಾರಿಣಿ ಬಾಬಾಕಾರಿಣಿ ತ್ರಿಪುರ ಸುಂದರಿ ಮಹಾರಾಜೇಶ್ವರಿ ಶಿವನೊಳು ಮೆಯಲಿ ಲಲಿತಾದೆ ಶಿವನಾರಿ ತ್ರಿಪುರ ಸುಂದರಿ ಮಹಾರಾಜೇಶ್ವರಿ ಶಿವನೊಳು ಮೆಯಲಿ ಲಲಿತಾದೆ ಶಿವನಾರಿ ಬಾರೆ ಮೈ ತೋರಿ ಪರಮೇಶ್ವರಿ ಬಾರೆ ಮೈ ತೋರಿ ಪರಮೇಶ್ವರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ಬಹು ಬೇಗ ಬಂದು ನೀ ಅರ್ಥವಾಗು ನೀ ಎನ್ನ ದೇಹದಲ್ಲಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ಬಹು ಬೇಗ ಬಂದು ನೀ ಅರ್ಥವಾಗು ನೀ ಎನ್ನ ದೇಹದಲ್ಲಿ ಓಂಕಾರಿಣಿ ಬಾಬಾಕಾರಿಣಿ ಮಮ ಪ್ರೇಮವತಿ ಆನಂದವಾಯಿನಿ ಮಮ ಪ್ರೇಮವತಿ ಆನಂದವಾಯಿನಿ ಓಂಕಾರಿಣಿ ಬಾಬಾಕಾರಿಣಿ. ಸತಿ ದತ್ತ ಸುತೆಯರನ್ನು ವಿವಾಹವಾದ ಸುರಗಂಧರ್ವರು ತಮ್ಮ ತಮ್ಮ ಲೋಕವನ್ನು ಸೇರುತ್ತಿರುವರು. ಅದರಂತೆ ನಾವು ನಮ್ಮ ಕೈಲಾಸಕ್ಕೆ ಹೋಗೋಣ ಅಂದರೆ ಹಾಗೆ ಆಗಲಿ. ಆನಂದ ಆನಂದವೇ ಶಿವಸತಿಯ ಕಲ್ಲಾಪವೇ ಆನಂದ ಆನಂದವೇ ಶಿವಸತಿಯ ಕಲ್ಲಾಪವೇ ಭಾವನ ನವಚೇತನ ಭಾವನ ನವಚೇತನ ಪ್ರೇಮಾನುರಾಗದ ಜೀವಿತನ ಪ್ರೇಮಾನುರಾಗದ ಜೀವಿತನ ಆನಂದ ಆನಂದವೇ ಶಿವನಿಯ ಕಲ್ಲಾಪವೇ ನಿನ್ನ ಮನದಾಳ
से पूरैत चंदे गौरी मनोहरी नानी बंदे ನಿನ್ನ ಮನದಾಸೆ ಪೂರೈತ ಚಂದೆ ಗೌರಿ ಮನೋಹರಿ ನಾನಿ ಬಂದೆ ಹೃದಯ तुझे परिये महाप्रेम निधिये तुझे परिये महाप्रेम निधिये मुझ जलो कचे दीना दियल्लवे मुझ जलो कचे दीना दियल्लवे आनंद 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 ಸ್ವರಗಳ ಸಂಚಾರ ಎಲ್ಲೆಲ್ಲೂ ಮನಸ್ಸಿನ ಬಾಧೆ ಇಲ್ಲೇ ಕೊನಲ್ಲಲ್ಲಿ ನಾವಿರಲಾರೆ ನಿನ್ನ ಸಂಗ ನಾವಿರಲಾರೆ ಮನಸ್ಸಿನ ಬಾಧೆಯ ನಾ ಹೇಳಲಾರೆ ಆನಂದ ಇದು ಶಿವಸತಿಯ ಕಲ್ಲವೇ ರಜತಗಿರಿ ನಿಲಯ ಚಮೋ ಚಂದ್ರಮೌಳೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಮಹಾದೇವ ಶಿವೋ ಮಹಾದೇವ ನಟನ ಕಲಾ ಚತುರ ಶಂಕರ ಅಮರುಗದರ ವರ ಕಾಮದಾನ ಪ್ರಿಯ ನಟನ ಕಲಾ ಚತುರ ನಟನ ಕಲಾ ಚತುರ ಶಂಕರ ಅಮರುಗದರ ವರ ಕಾಮದಾನ ಪ್ರಿಯ ನಟನ ಕಲಾ ಚತುರ ರಜತಗಿರಿ ನಿಲಯ ಸಾಧಯ ರಜತಗಿರಿ ಹೃದಯ ಸಾಧಯ ಓಂಕಾರನಾದ ಪ್ರಿಯ ಓಂಕಾರನಾದ ಪ್ರಿಯ ಸ್ವರ ಸಪ್ತ ಸಂಗೀತ ರಾಗದ ಲಯ ಬರಿತಗಳ ತಾಳ ಮೇಳದ ಸ್ವರ ಸಪ್ತ ಸಂಗೀತ ರಾಗದ ಲಯ ಬರಿತಗಳ ತಾಳ ಮೇಳ ಸಂಬುರಾದ ಗಂಗರು
ತಜ್ಜಂ ತಗಜೋಂ ತಗಜಿನತೋ ತಜ್ಜಂ ತಗಜೋಂ ತಗಜಿನತೋ ನಟನ ಕಲಾ ಚತುರ ಶಂಕರ ತಮರುಗದರವರ ಸಾಮಧಾನ ಪ್ರಿಯ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಮಹಾದೇವ ಶಂಭೋ ಮಹಾದೇವ. ದಕ್ಷ ಸುತರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕವನ್ನು ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕರೆದುಕೊಂಡು ಹೋಗಿ ಅವರಲ್ಲಿ ಅತಿ ಸುಂದರವತಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರು ಪದಾರ್ಥವಾರ್ಥವಾಗಿ ಹೊರಟಿರುವರು. ಎಲ್ಲ ಸುತಿಯರು ಸರಿ ಸಮಾನದಿಂದ ಬಾಳಬೇಕೆಂದು ಆಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ಮುಂದೆಯ ಚಂದ್ರಮನ ಪರಿಭವ ನೋಡಿ ಮುಂದಿನ ಆಕಾರದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ಜಡೆಯಲಿ ಗಂಗೆಯ ಮುಡಿಯಲಿ ಶಶಿಯ ಕೊರಳಲು ನಾರವ ಧರಿಸಿರುವ ಜಡೆಯಲಿ ಗಂಗೆಯ ಮುಡಿಯಲಿ ಶಶಿಯ ಕೊರಳಲು ನಾರವ ಧರಿಸಿರುವ ಮಾದರನ ಕೃಪೆಯ ಕರುಣಿಸು ಮಾದರನ ಕೃಪೆಯ ಕರುಣಿಸು ಓಂಕಾರನಾದ ಪ್ರಿಯ ಓಂಕಾರನಾದ ಪ್ರಿಯ ಪರ ಸಪ್ತ ಸಂಗೀತ ರಾಗದ ಲಯ ಬರೆದ ತಾಳ ಮೇಳದ ಪರ ಸಪ್ತ ಸಂಗೀತ ರಾಗದ ಲಯ ಬರೆದ ತಾಳ ಮೇಳ ತಂಬುರಾದಿ ಗಂಧರ್ವ ರಾಗದು ತಂಬುರಾದಿ ಗಂಧರ್ವ ರಾಗದು ತಜ್ಜಂ ತಗಜೋಂ ತಗಜಿನತೋ ತಜ್ಜಂ ತಗಜೋಂ ತಗಜಿನತೋ ನಟನ ಕಲಾ ಚತುರ ಶಂಕರ ತಮರುಗದರವರ ಸಾಮಧಾನ ಪ್ರಿಯ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಮಹಾದೇವ ಶಿವೋ ಮಹಾದೇವ. ಚಂದ್ರಮ, ರೈಣ ರೋಹಿಣ ಸುರಲೋಕದ ಸೌಂದರ್ಯಲಾರಿ ಈ ಚಂದ್ರಮನ ಖರ ಪಿಡಿದ ಕಲಾಧರೆಯ ಅಮರ ಕಲಾ ಕೃತಿಯೋ ಈ ರಸಿಕನ ಮನವ ಊರಗೊಳ್ಳುವ ಕಲಾದೇವಿಯ ಕಲೆಯೇ
ಕಲೆಯೇ ರೋಗಿನ ಬಾರಿ ಆನಂದವ ಆನಂದದಿ ಆನಂದವ ಆನಂದದಿ ಕಾವ್ಯಾಸುತ ತಾರೆ ಕಲೆಯೇ ರೋಗಿನ ಬಾರಿ ಸಂಪಲಿ ಮಿಡಿದ ಕೂಗಿದು ಮಧುರ ಗಾನವು ನಿನ್ನೊಲವು ಮಾಮರ ಸಂಪಲಿ ಮಿಡಿದ ಕೂಗಿದು ಮಧುರ ಗಾನವು ನಿನ್ನೊಲವು ನೀರ ನಿನ್ನ ಕಲಿಗಾನ ಸುರೆಯಲಿ ನಿನ್ನ ಸರಿಗಾನ ಸುರೆಯಲಿ ನಾಗವ ಮರಸುವಳೆ ನೀರ ನಿನ್ನ ಸರಿಗಾನ ಸುರೆಯಲಿ ರಾಘವ ಮರಸುವಳೆ ರಾಗದಲ್ಲಿ ಲಯ ಕಾಲ ತುಂಬುವ ನಟನವಾಡು ಚೆದುರೆ ರಾಗದಲ್ಲಿ ಲಯ ಗಾನ ತುಂಬುವ ನಟನವಾಡು ಚೆದುರೆ ರೋಹಿಣಾ ರೋಹಿಣಾ ಕೋಮಲೆ ನಿನ್ನ ರೋಹಿಣಾ ಚಂದ್ರಮಾ ರೋಹಿಣಾ ಕಂಡು ನಾಚಿತು ರೋಹಿಣಾ ಚಂದ್ರಮಾ ಕೋಮಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ನವಿಲೆ ಕಲೆಯೇ ಓಯಿನ ಬಾರಿ ಬಾನಂದವ ಆನಂದದಿ ಆನಂದವ ಆನಂದದಿ ಕಾವ್ಯಾಸುತ ತಾರೆ ರೋಯಿನ ಬಾರಿ ರೋಯಿನ ಬಾರೆ ರೋಯಿನ ಬಾರೆ ಪ್ರೇಯಸಿ ಬಾರೆ ಚಂದ್ರಮಾ ಮಾಮರ ಕಂಪಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನೊಲವು ಮಾಮರ ಕಂಪಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನೊಲವು ನೀರಿ ನಿನ್ನ ಸವಿಗಾನ ಸುರಿಯಲಿ ನೀರಿ ನಿನ್ನ ಸವಿಗಾನ ಸುರಿಯಲಿ ರಾಗವ ಮರೆಯುವನೇ ನೀರಿ ನಿನ್ನ ಸವಿಗಾನ ಸುರಿಯಲಿ ರಾಘವ ಮರೆಯುವನೇ ರಾಗದ ಲೀಲೆಯ ಗಾನ ತುಂಬಿದ ನಟನವಾಡು ಚದುರ ರಾಗದ ಲೀಲೆಯ ಗಾನ ತುಂಬಿದ ನಟನವಾಡು ಚದುರ ಚಂದ್ರಮಾ ರೋಹಿಣಾ ಕೋಮಲಾಂಗನಿ ಕಂಡು ನಾಚಿತು ಚಂದ್ರಮಾ ರೋಹಿಣಾ ಕೋಮಲಾಂಗನಿ ಕಂಡು ನಾಚಿತು ನಾಚಿ ನಿಂತ ಚಂದ್ರ ಕಲಿಯೇ
ಚಂದ್ರಮಾ, ರೋಹಿಣ, ನಮ್ಮ ಲೋಕಕ್ಕೆ ಹೋಗಬೇಕಾದ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು? ಸುಂದರವತಿ, ಇದೇ ಅಲ್ಲವೇ ಆ ಶಿವಮೇಲ ಪರ್ವತ? ಆಹಾ, ಈ ಘನಗಂಭೀರವಾದ ಸಜೀವ ಪರ್ವತಕ್ಕೆ ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹ ಆದ ಮೇಲೆ 4-6 ಸಾರಿ ಬಂದು ಈ ಪರಶಿವನ ದರ್ಶನವನ್ನು ಮಾಡಬೇಕಲ್ಲವೇ ದೇವಿ? ದರ್ಶನವನ್ನು ಆಹಾ. ಮಾಡಬೇಕು. ಇದೇ ಅಲ್ಲದೆ ನನ್ನ ಸಹೋದರಿಯಾದ ಸತಿ ಮನೋವಲ್ಲಭನ ಕೈಲಾಸ ಮಂದಿರ. ಹೌದು ಹೌದು ರೋಹಿಣ, ಈ ಕೈಲಾಸಪತಿಯಾದ ಶಂಕರನ ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಆಹಾ, ಎರಡನೇದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮನ್ನು ಪಡೆದ ನಾನಲ್ಲವೇ ಭಾಗ್ಯಶಾಲಿ? ಅದರಲ್ಲಿ ನನ್ನ ಇನ್ನುಳಿದ ಸಹೋದರಿಯನ್ನು ಎಲ್ಲೂ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ, ಅವರೇಕೆ? ಮಹಾದೇವನ ಶಿವಮೇಲ ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಆಹಾ, ಕಮಲ ಬೆಳಗೊಳ್ಳ ರೋಹಿಣ, ಚಂದ್ರಮಾ, ದಕ್ಷ ಸುತೆಯರಲ್ಲಿ ಮೊದಲೇನೇ ರಾಣಿ ನೀನಲ್ಲವೇ ದೇವಿ? ಆಹಾ, ಜ್ಞಾಪಕದಲ್ಲಿ ಪಿತನಾಲಯದಲ್ಲಿ ನನ್ನ ತಂದೆಯ ಮಾತನ್ನು, ಪಿತನಾಲಯದಲ್ಲಿ ನಿನ್ನ ಪಿತನ ಮಾತು, ಇಲ್ಲಿ ನನ್ನ ಕೈ ಹಿಡಿದ ಮೇಲೆ ನಾನು ಹೇಳಿದಂತೆ ವರ್ತಿಸಬೇಕು ರೋಹಿಣ, ನಾನು ಹೇಳಿದಂತೆ ವರ್ತಿಸಬೇಕು. ಬಾ ರೋಹಿಣ, ಈ ಕೈಲಾಸದ ತರ್ಪಿನಲ್ಲಿ ಆಶ್ಚರ್ಯಕರವಾದ ಹಿರಿ ಗುಹಗಳನ್ನು ನೋಡಿಕೊಂಡು ಬರೋಣ. ರೋಹಿಣ, ಅಲ್ಲಿ ನೋಡು, ಹಾವುಗಳು ಮುಂಗೂಸಿ ಒಡನೆ ಎಷ್ಟೊಂದು ಸರಸವಾಡುತ್ತಿರುವವು. ರೋಹಿಣ, ಅಲ್ಲಿ ನೋಡಿ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕರಚರಗಳು, ನೆಲದ ಮೇಲೆ ಓಡಾಡುತ್ತಿರುವ ವಿಪುಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣುಗಳಿಗೆ ವಿಚಿತ್ರವಾಗಿ ಕಾಣುತ್ತಿರುವುದು. ಸುಂದರವತಿ, ಇಲ್ಲಿ ಕೈಲಾಸದಲ್ಲಿರುವ ಕಲ್ಲುಗಳು ಒಂಬಣ್ಣಿನ ಸೊಬಗನ್ನು ಬೀರುತ್ತಿರುವವು. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ ರೋಹಿಣ, ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಹಾವುಗಳು ಮುಂಗೂಸಿಯೊಡನೆ ಎಷ್ಟೊಂದು ಸರಸವಾಡುತ್ತಿರುವವು. ರೋಹಿಣ, ಇಲ್ಲಿವ ಅಲ್ಲಿ ನೋಡು, ಸಿಂಹಗಳು ಮಧ್ಯಾಹ್ನವೊಡನೆ ಎಷ್ಟೊಂದು ಉಲ್ಲಾಸ ಪಡುತ್ತಿರುವವು. ಹೌದು ಸ್ವಾಮಿ, ಅಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರವನನ್ನು ಬೇರುಂಡವು ಕೊಲ್ಲುತ್ತದೆ. ಸರಿಗಮ ಪದನಿ ಎಂದು ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಆ ಜಿಂಕೆಯನ್ನು ಬೇಡರುಗಳು ಕೊಲ್ಲದೆ ಬಿಡುತ್ತಿದ್ದರು. ಆ ದಾಮ ವೈಚಿತ್ರವು ನಾ ಕಾಣಿದೆ. ಇದು ವಿಚಿತ್ರವಲ್ಲ ದೇವಿ, ಆಹಾ, ಇದು ವಿಕಾರವಾದ ಸ್ಥಳವಾದ್ದರಿಂದ ಇದನ್ನು ಕೈಲಾಸ ಕೈಲಾಸ ಎಂದು ಕರೆಯುವರು. ಈ ಶಿವ ಮಹಾಧುರ್ಯವನ್ನು ಕಂಡ ಈ ರೋಹಿಣಿಯೇ ಧನ್ಯಳು. ಸುಂದರವತಿ, ಈ ಶಿವಪೀಠವನ್ನು ನೋಡಿದ್ದಾಯಿತು, ಇನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ? ತಮ್ಮ ಇಚ್ಛೆ ಸ್ವಾಮಿ. ಅನುರಾಗ ದೇವಿಯೇ, ಈ ಚಂದ್ರಮನ ಸ್ವಾಗತ. ಅನುರಾಗ ದೇವಿಯೇ, ಈ ಚಂದ್ರಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿಲ್ಲೆಸರ ಎಲ್ಲೆಲ್ಲೂ ಅಂಕಿತ. ಅನುರಾಗ ದೇವಿಯೇ, ಈ ಚಂದ್ರಮನ ಸ್ವಾಗತ. ನಿನ್ನ ಸವಿ ಮಾತೆ ಚಂದ, ಆ ಮಾತಿಗೆ ಮನಸೋದೆ. ಪುರಗೊಂದೆ ನಿನ್ನ ಸವಿ ಮಾತೆ ಚಂದ, ಆ ಮಾತಿಗೆ ಮನಸೋದೆ. ಮಲ್ಲೆಯೆಂದು ನಾ ಬರುವೆನಲ್ಲ, ಅದರಿಂದ ಶುಭವೇಳೆ.
ಕನಸುಗಳ ಬೆಸುಗೆಯ ರಾಗವಿದು. ರೈನಾ ಚಂದ್ರಮ್ಮ, ಯೌವನದ ಕನಸುಗಳ ಬೆಸುಗೆಯ ರಾಗವಿದು. ಈ ಸುಂದರಿಯೇ ಸುರಕಿನ್ನರಿಯೇ ನನ್ನೊಲವಿನ ಉಮಾಲಿ. ರೋಹಿಣಾ ಚಂದ್ರಮ್ಮ, ರೋಹಿಣಾ ಚಂದ್ರಮ್ಮ, ನನ್ನೊಲವಿನ ಉಮಾಲಿ. ಅನುರಾಗದೇವಿ ರಮಣ ಕಾಗದ. ಗೊಂಬೆ ನಿನ್ನ ಸರಿ ಮಾತೆ ಚಂದ, ಆ ಮಾತಿಗೆ ಮನಸೋತೆ. ಸುರಗೊಂಬೆ ನಿನ್ನ ಸರಿ ಮಾತೆ ಚಂದ, ಆ ಮಾತಿಗೆ ಮನಸೋತೆ. ನಾನಿನ್ನ ಕಂಡು ಬಲು ಮೋಹಗೊಂಡು ನಿನ್ನ ಅಂದಕ್ಕೆ ಶರಣಾದೆ. ನಾನಿನ್ನ ಕಂಡು ಬಲು ಮೋಹಗೊಂಡು ನಿನ್ನ ಅಂದಕ್ಕೆ ಶರಣಾದೆ. ಯೌವನದ ಕನಸುಗಳ ಬೆಸುಗೆಯ ರಾಗವಿದು. ಚಂದ್ರಮ್ಮ, ಯೌವನದ ಕನಸುಗಳ ಬೆಸುಗೆಯ ರಾಗವಿದು. ರೋಹಿಣಾ ಚಂದ್ರಮ್ಮ, ರೋಹಿಣಾ ಚಂದ್ರಮ್ಮ, ಈ ಸುಂದರಿಗೆ ಸುರಕಿನ್ನರಿಗೆ ನನ್ನೊಲವಿನ ಉಮಾಲಿ. ರೋಹಿಣಾ ಚಂದ್ರಮ್ಮ, ರೋಹಿಣಾ ಚಂದ್ರಮ್ಮ, ನನ್ನೊಲವಿನ ಉಮಾಲಿ. ಆಹಾ, ಅನುರಾಗದೇವಿ ಚಂದ್ರಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿರ್ಣೆಸರ ಎಂದೆಂದೂ ಅಂಕಿತ. ಅನುರಾಗದೇವಿ ಚಂದ್ರಮನ ಸ್ವಾಗತ. ಲಲಾ, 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 ಲಲಾ. ಚಂದ್ರಮ್ಮ, ರೋಹಿಣಾ ನಿನ್ನ ಪ್ರೀತಿ ಮುತ್ತಂತೆ, ನಿನ್ನ ಸ್ನೇಹ ಜೇನಂತೆ, ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ. ಸಾಕು ಇನ್ನು ಬೇರೇನು ಬೇಡಲಾರೆ, ನಿನ್ನ ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ. ನಿನ್ನ ಪ್ರೀತಿ ಮುತ್ತಂತೆ, ನಿನ್ನ ಸ್ನೇಹ ಜೇನಂತೆ, ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ. ಸಾಕು ಇನ್ನು ಬೇಡೇನು ಬೇಡಲಾರೆ, ನಿನ್ನ ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ. ಮುದ್ದು ಮುದ್ದು ಮಾತನಾಡಿ ನನ್ನ ಗೆದ್ದೆ, ನಿನ್ನ ತೋಳ ತೆಕ್ಕಿನಲ್ಲಿ ನಾನು ಬಿದ್ದೆ. ಮುದ್ದು ಮುದ್ದು ಮಾತನಾಡಿ ನನ್ನ ಗೆದ್ದೆ, ನಿನ್ನ ತೋಳ ತೆಕ್ಕಿಯಲ್ಲಿ ನಾನು ಬಿದ್ದೆ. ಇದೇನೋಗ ಇದೇಯಾಗ ಕಂಡಂತೆ ಚೆಲುವಾನ ಸೋತೆ, ಕಂಡಂತೆ ಚೆಲುವಾನ ಸೋತೆ. ನಮ್ಮ ಲೋಕಕ್ಕೆ ಹೋಗೋಣವೇ? ಆಗಬಹುದು ರೋಹಿಣಾ. ನಡೀರಿ. ಈ ಪ್ರಿಯಕರನ ಮನರಾಣೆ ಸ್ವರ ಸಂಗೀತದ ವಾಣಿ.
ಮನಗಾನಂದವ ನೀರುವ ಪದ್ಮ ಪ್ರಿಯತಮ, ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ವನವೇ ಓಡಿ ಬಾ ನನ್ವನವೇ ಓಡಿ ಬಾ ನನ್ವನವೇ ಓಡಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯಲ್ಲ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಈ ಕಣ್ಣು ಕಮಲಗಳು ಮುಂಗುರುಡು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀನಗಲು ಬನವೋ ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀನಗಲು ಬನವೋ ಗಂಧರ್ವರಾಣಿ ನಿನ್ನ ಅಂದವನು ವರ್ಣಿತ ಜನ್ಮ ಪ್ರಾಣೇಶ್ವರ, ಗಂಧರ್ವರಾಣಿ ನಿನ್ನ ಅಂದವನು ವರ್ಣಿತ ಜನ್ಮ ನಿನ್ನಂದಗೆ ಸೋತೆನೋ ಸೋತೆನೋ ಪದ್ಮ ಪ್ರಿಯ, ಪದ್ಮ ಪ್ರಿಯತಮ, ನಿನ್ನಂದಗೆ ಸೋತೆನೋ ಸೋತೆನೋ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯಲ್ಲ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂತರಂಗವ ನಾಯೆಲ್ಲ ಬಲ್ಲೆನೋ ನಿಜ ಏನು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವ ನಾಯೆಲ್ಲ ಬಲ್ಲೆನೋ ನಿಜ ಏನು ದೇವಿಯೇ ನನ್ನೊಲವು ಬೇಡವೇ ಬಾಯೆಲ್ಲ ಪ್ರೇಮ ಧರಿಸಿ ತೋಳಿಂದ ನನ್ನನ್ನು ಬಳಸಿ ಬಾಯೆಲ್ಲ ಪ್ರೇಮ ಧರಿಸಿ ತೋಳಿಂದ ನನ್ನನ್ನು ಬಳಸಿ ಆಲಿಂಗಿಸು ಪ್ರೀತಿಸು ಹೃದಯ ರಾಣಿ ಪದ್ಮ ಪ್ರಿಯ, ಪದ್ಮ ಪ್ರಿಯತಮ, ಆಲಿಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯಲ್ಲ ಪ್ರೇಮದ ಸುಮರ
ಒಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ. ಆಯ್ತಾಕ್ಷಿ, ಪ್ರಾಣೇಶ್ವರ, ಬ್ರಹ್ಮನ ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಹರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ನಿನ್ನಂತಹ ಬಹು ಸುಂದರಿಯರಾದ ಪುತ್ರಿಯರನ್ನು ಆ ಜಗದೀಶ್ವರನವರದಿಂದ ಪಡೆದರು. ಪದ್ಮ ಪದ್ಮ, ಅವರುಗಳಲ್ಲಿ ನೀನೇ ಅಲ್ಲವೇ ಗಂಧರ್ವರಾಣೆ? ಆತ್ಮದೇವ ಗಂಧರ್ವ ರೂಪಿನಲ್ಲಿ ಹೆಸರಾಂತವರು. ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಚೆಲುವಾದ ಶರೀರವನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದು ನಾದಕಾಂತಿಯು ಕಾಣುತ್ತಿರುವುದು. ಅದಿರಲಿ ದೇವ, ದಕ್ಷಸುತೆಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಆ ಚಂದ್ರಮನು ಈ ನುಡಿದ ಸಹೋದರಿಯನ್ನು ನಿರಾಕರಿಸಿ ರೋಹಿಣಿಯೊಬ್ಬಳನ್ನೇ ಅತ್ಯಾತ ಪ್ರೀತಿಯಿಂದ ಕಾಣುತ್ತಿರುವಂತೆ ಅದೇಕೆ ದೇವ? ಅವರ ಗಿಲ್ಲಪತಿ ಚಂದ್ರದೇವನ ಕರುಣೆ ಚಂದ್ರಲೋಕದಲ್ಲಿ ಸತಿಯರ ಪ್ರೇಮವನ್ನು ಕೊಲೆ ಮಾಡುವ ಸಲುವಾಗಿ ನಿನ್ನ ಸಹೋದರರ ಕಂಬನಿಯು ಚಂದ್ರಲೋಕದ ಅಮರಭೂಮಿಯಲ್ಲಿ ಎರೆಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ ಪ್ರೇಮನಾಥ. ಪತಿಯ ಪ್ರೇಮವಿಲ್ಲದ ಮಾನವನಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಂತಹ ಪತಿಯನ್ನು ಕೈ ಹಿಡಿದ ಸತಿಯ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಉಲುಕದಂತೆಯೂ ಸೂರ್ಯನ ರಶ್ಮಿಗಳಿಗೆ ಕಣ್ಸೆಳೆದ ಕಪೋದದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕೊಳದಂತೆಯೂ ನಿರರ್ಥಕವಾಗಿರುವುದು ದೇವ. ಪದ್ಮ, ನೀನೇಕೆ ಪಶ್ಚಾತ್ತಾಪ ಪಡುವೆ? ನಿನ್ನ ಸಹೋದರರ ಅಭಾಗ್ಯಕ್ಕಾಗಿ ಅದೆಲ್ಲವೂ ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು. ಇದಕ್ಕೆಲ್ಲ ನನ್ನ ಸಹೋದರಿಯಾದ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧದ ತೊಡಗು. ಅವಳೀಗ ನಮ್ಮ ಸಹೋದರಿಯಾಗಿದ್ದರೆ ಈ ನುಡಿದ ಸಹೋದರರ ಕಷ್ಟ ಸುಖಗಳನ್ನು ವಿಚಾರಿಸುತ್ತಿದ್ದಳೋ ಏನೋ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲ ನಿನ್ನೆ ನಗುವಲ್ಲೆ. ಕಣ್ಮಣಿ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಬಿಲ್ಲಿನ ಕಣ್ಣಿನವಳೆ. ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಬಿಲ್ಲಿನ ಕಣ್ಣಿನವಳೆ. ಈ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಕಾಣದ ಸುಖವನ್ನು ತಂದವಳೆ. ಬಾಬಾರೆ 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 ಬಾರೆ ನನ್ನವಳೆ. ಕಣ್ಮಣಿಗೆ ಓ ಕಣ್ಮಣಿಗೆ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ.
ಘಮ ಘಮಿಸುವ ಗಮಕಗಳೇ ನಡುವೆ ನಿನ್ನ ನಡೆಯೊಳಗೆ ಘಮ ಘಮಿಸುವ ಗಮಕಗಳೇ ನಡುವೆ ನಿನ್ನ ನಡೆಯೊಳಗೆ ನುಡಿದಿದ್ದ ಶ್ರುತುಲೆಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ನುಡಿದಿವೆ ನಿನ್ನ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ಕಣ್ಮಣಿಯೇ ಓ ಕಣ್ ಬಾಬಾರೇ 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 ಬಾರೇ ನನ್ನೊಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮಾಡಿದೆಯಲ್ಲ ಇನ್ನೇ ನಡೆಯೊಳಗೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣೆ ಚಂದ್ರಲೋಕದಲ್ಲಿ ಅಲ್ಲ ಗಳಿಬೇಡ ರೋಹಿಣಿನ ಪದ್ಮ ಅವರಲ್ಲ ನಿನ್ನ ಸಹೋದರರ ಪ್ರೇಮ ವಿಚ್ಛೇದನಕ್ಕೆ ಕಾರಣಲಾದ ಸಹೋದರಿ. ಅದನ್ನು ನಾನು ಚೆನ್ನಾಗಿ ಬಲ್ಲೆನು. ಆದರೂ ಸ್ತ್ರೀಯನ್ನು ಕಂಡ ಪುರುಷನು ಸ್ತ್ರೀಯನ್ನು ನೋಡಿ ಹೀಗುವನು, ಮರುಕ್ಷಣದಲ್ಲಿ ಹೃದಯಹೀನನಾಗುವನು. ತನ್ನನ್ನು ನೋಡಿದ ಆ ಸ್ತ್ರೀಯು ತನ್ನನ್ನೇ ಕಾಮಿಸಳೆಂಬ ಮೂಢನಂಬಿಕೆಯೂ ಆ ಪುರುಷನಿಗುಂಟು. ಅಂತಹ ಪುರುಷನನ್ನು ಕೈ ಹಿಡಿದ ಸತಿಯ ಬಾಳು ಕಾಡಿನಲ್ಲಿ ಭಯಂಕರವಾದ ಮೃಗಗಳ ಶಬ್ದವನ್ನು ಕೇಳಿ ಅಲಿದಾಡು ಸಂಸಾರ ಚಕ್ರದಲ್ಲಿ ಕೂಡರಂತೆ ಅಲಿದಾಡುವರು ಸ್ವಾಮಿ. ನಿನ್ನ ಮನಮರುಕವನ್ನು ಬಿಡುವುದೇವಿ. ಇಂಥ ನಮ್ಮಿರುವರ ಸಂಬಂಧದಲ್ಲಿ ವೃಥ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಹಾಗೂ ಅಲ್ಲಿ ನೋಡು. ಎಲ್ಲಿ ಸ್ವಾಮಿ? ಅಲ್ಲಿ ನೋಡು. ನೋಡುತ್ತಿದ್ದೇನೆ. ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರು ಆ ವನಮಧ್ಯದ ಕೊಳದಲ್ಲಿ ರಾಜ ಹಂಸಗಳು ಹೇಗೆ ಸಂತೋಷವಾಗಿ ನಡೆದಾಡುತ್ತಿರುವು. ಭಾದೇವಿ, ನಾವು ಕೂಡ ಅಂತೆಯೇ ಆ ವನಮಧ್ಯದಲ್ಲಿ ವಿವರಿಸೋಣ. ಹಾಗೆ ಆಗಲಿ ಪ್ರಾಣೇಶ್ವರ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಓ ಪ್ರಿಯತಮೇ ಓ ಪ್ರಿಯತಮೇ ಪ್ರಿಯತಮ ಓ ಪ್ರಿಯತಮೇ ಓ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಕುಣಿವ ಕಾಲ್ಗೆಜ್ಜೆ ಮೇಘ ಮರ್ದನದೆ ನಮ್ಮ ಬೆದಿಗೆಯಲ್ಲಿ ಹಗಲು ഇരുಳಾಯ್ತು ഇരുಳು ಅಗಲಾಯ್ತು ನಿನ್ನ ನೆನಪಿನಲ್ಲಿ
ಉಣಿವ ಕಾಲ್ಗೆಜ್ಜೆ ಮೇಘ ಮರ್ದನದೆ ನಮ್ಮ ಬೆಸುಗೆಯಲ್ಲೇ ಹಗಲು ഇരുಳಾಯ್ತು ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲೇ ಪ್ರಿಯತಮೇ ಓ ಪ್ರಿಯತಮೇ ಪ್ರಿಯತಮೇ ಓ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಬೇಗ ಮಾಲೆ ಮೇಘಮಾಲೆಯಲ್ಲಿ ಮಗಳು ನಗಚಲ್ಲಿ ಬಂದೆ ಬದುಕಿನಲ್ಲಿ ರಕ್ಷಸುತ ನಿನ್ನ ನೆಚ್ಚಿ ಮನಸಾರೆ ಬಂದೆ ಬೆಸುಗೆಯಲ್ಲಿ ಮೇಘಮಾಲೆಯಲ್ಲಿ ಮಗಳು ನಗಚಲ್ಲಿ ಬಂದೆ ಬದುಕಿನಲ್ಲಿ ರಕ್ಷಸುತ ನಿನ್ನ ನೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಪ್ರಿಯತಮೇ ಓ ಪ್ರಿಯತಮೇ ಪ್ರಿಯತಮೇ ಓ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ರೋಮಾಂಚನಾದ ಈ ಸರಿಯ ಮೌನ ನನ್ನ ಮನದಾಸೆ ಈಡೇರಿತೀಗ ನನ್ನ ಬದುಕೆಲ್ಲ ಬಂಗಾರವೀಗ ಪ್ರಾಣೇಶ್ವರ ಸ್ವಾಮಿ ನನ್ನ ಮನದಾಸೆ ಈಡೇರಿತೀಗ ನನ್ನ ಬದುಕೆಲ್ಲ ಬಂಗಾರವೀಗ ರೋಮಾಂಚನಾದ ಈ ಸರಿಯ ಮೌನ ರಸಪೂರ್ಣ ಮೈತ್ರಿಯ ಸಮಯ ನೂರಾರು ಗಗನದ ಹೃದಯ ನೀನಲಿಸೋ ಅಂಬಿಗನಾಗಿ ಒಲವೆಂದ ನೌಕೆಯ
ರೋಹಿಣ ಚಂದ್ರಮಾ ರೋಹಿಣ ಮಧುಮಾಸ ಚಂದ್ರಮಾ ರೋಹಿಣಿಯ ಸಂಭ್ರಮ ಮಧುಮಾಸ ಚಂದ್ರಮಾ ರೋಹಿಣಿಯ ಸಂಭ್ರಮ ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಸಂಭ್ರಮ ಚಂದ್ರಮಾ ರೋಹಿಣ ಆಗೋ ಅಲ್ಲಿ ನೋಡಿ ನೋಡಿದೇನೋ ರೋಹಿಣ ಕವರ್ ರೋಹಿಣ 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 ಪ್ರಿಯ ರೋಹಿಣ ಮಂದಾಸವ ಬೀರುವ ಚಂದಿರ ಒದಲೆ ಚಂದ್ರ ಎಲ್ಲಿರುವೆ ನಿನಗಾಗಿ ಪ್ರಿಯ ಬಾರೆ ಬಾರೋಗಿನ ಸೌಂದರ್ಯ ಸೌದಾಮಿಗೆ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಪ್ರೇಮವ ಉಳಿಸೋ ವಿರಹವ ತಳಿಸೋ ಬಾ ಪ್ರೀತಿಸೋ ಪ್ರಿಯ ಬಾರೆ ಬಾರೋಗಿನ ಮನದ ಮೋಹಿನಿಯ ಮಧುರವಾಹಿನಿಯ ಕಲಿದು ಒಲಿದು ಬಾರೆ ಗೆಲ್ಲುವ ಚಂದ್ರಿಕೆಯ ಕಾಜ ಕಲ್ಲಿ ಬಂದು ನನ್ನ ಸೇರೆ ಮನದ ಮೋಹಿನಿಯ ಮಧುರವಾಹಿನಿಯ ನಲಿದು ಒಲಿದು ಬಾರೆ ಗೆಲ್ಲುವ ಚಂದ್ರಿಕೆಯ ಕಾಜ ಕಲ್ಲಿಕೆಯ ಬಂದು ನನ್ನ ಸೇರೆ ಓ ರೂಪಾ ದೇವಿಯೇ ರಾಶಿಯೇ ಪ್ರೇಮ ರಾಶಿಯೇ ರೂಪ ದೇವಿಯೇ ಉಳಿಯಲಾರೆ ನಾನು ಜೊತೆಯಲ್ಲಿರದೆ ನೀನು ಉಳಿಯಲಾರೆ ನಾನು ಜೊತೆಯಲ್ಲಿರದೆ
ಸೇರದೆ ನಾನು ಉಳಿಯಲಾರೆ. ನಿನ್ನ ನೋಡದೆ ನಿನ್ನ ಸೇರದೆ ನಾನು ಉಳಿಯಲಾರೆ. ಬಾರೆ ಬಾರುಗಿನ ಸೌಂದರ್ಯ ಸೌದಾಮಿನೇ. ಚಂದ್ರನ ಮನಗೆದ್ದ ಚಂದ್ರದ ರಾಣಿ. ಚಂದ್ರನ ಮನಗೆದ್ದ ಚಂದ್ರದ ರಾಣಿ. ಹಸುನಗೆ ನೆಗೆ ತರುವ ಅಮೃತಧಾರೆ. ಚಂದ್ರಮ್ಮ, ಚಂದ್ರನ ಮನಗೆದ ಚಂದ್ರದ ತಾರೆ. ಅದು ನಗೆ ನಗೆ ತರುವ ಅಮೃತ ತಾರೆ. ನೀರ ಗಂಭೀರ ರಸಕಾಯ ತಾರೆ. ನೀರ ಗಂಭೀರ ರಸಕಾಯ ತಾರೆ. ಚಂದ್ರಮುಖಿಯ ಪಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ. ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ. ನಿನ್ನ ನೋಡದೆ ನಿನ್ನ ಸೇರದೆ ನಾನು ಉಳಿಯಲಾರೆ. ನಿನ್ನ ನೋಡದೆ ನಿನ್ನ ಸೇರದೆ ನಾನು ಉಳಿಯಲಾರೆ. ಬಾರೆ ಬಾರೋಗಿನ ಸೌಂದರ್ಯ ಸೌದಾಮಿನೇ. ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳದಲ್ಲಿ ಪ್ರಿಯತಮನ ಹೃದಯದಲ್ಲಿ ಪ್ರೇಮವ ಉಳಿಸು ವಿರಹವ ತಳಿಸು ಬಾ ಪ್ರೀತಿಸು. ಪ್ರಿಯ ಬಾರೆ ಬಾರೋಗಿನ ಪ್ರಿಯ ಬಾರೆ ಬಾರೋಗಿನ ಪ್ರಿಯ ಬಾರೆ ಬಾರೋಗಿನ ರೋಗಿನ ರೋಗಿನ. ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ಅದ್ಯಾವ ಗಾನ? ನೀ ಪಾಡಿದ ಗಾನ ದೇವಿ. ನನ್ನ ಹೃದಯವನ್ನು ಒಕ್ಕಿ ಕೋಗಿಲೆಯ ಕುಕ್ಕಿನಿಂದ ಕುಕ್ಕಲು ಪುಟ್ಟ ರೋಹಿಣ. ಚಂದ್ರಮ್ಮ, ಮಾವಣ್ಣಿನ ರಸದಂತೆ ಸುರಿಯುತ್ತಿರುವುದಾ ಆ ನಿನ್ನ ಪ್ರೇಮ ಗಾನ? ಅದ್ಯಾವ ಗಾನ? ನೀ ಪಾಡಿದ ಗಾನ ದೇವಿಯು. ಆದಾವ ಗಾನದೇವಿ ನನ್ನ ಕಣ್ಣುಗಳಿಗೆ ದಿಟ್ಟಾಗಿ ಕಾಣಲು ಮೈಮರೆತು ಪಾಡಿದನು. ನೀನು ಹೇಳಿದ ಗಾನ ದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಿಯಂತೆ ನಟಿಸಿದಳು. ಅದ್ಯಾವ ಸಂಬಂಧವೋ ಅಸಂಬಂಧವೋ? ಕಾಣೆ ದೇವಿ, ನಾ ಕಾಣೆ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಅದಿಲ್ಲ. ಈ ಕಲಾವಿದನಾದ ಚಂದ್ರಮನಿಗೆ ರೋಹಿಣ ಅಸಂಬಂಧವೆಂದರೇನು? ರೋಹಿಣ ಅಸಂಬಂಧವೆಂದರೇನು? ಹಾಗ ನನಗೊಂದು ಅಪಶಕನವಾಯಿತು. ಏನು? ನಿನಗೆ ಅಪಶಕನವೇ? ನನ್ನ ಪ್ರೇಮ ಎಂಬ ವಜ್ರ ಬಂಧನವು ನಿನ್ನನ್ನು ನನ್ನ ತೋಳಿನಲ್ಲಿ ಸುತ್ತಿ ಕಟ್ಟಿರುವಾಗ ರೋಹಿಣ, ಚಂದ್ರಮ್ಮ, ನಿನಗೆ ಅಸಂಬಂಧವೆಂದರೇನು? ರೋಹಿಣ ಅಸಂಬಂಧವೆಂದರೇನು? ಶುಭ ಅಶುಭಗಳು ತಾನಾಗಿಯೇ ಒದಗಿ ಬರುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಬರವಿಲ್ಲ, ಪತಿಗಾಗಿ
ಮನಮರುಗುತ್ತಿರುವುದು? ನಿನಗಿರುವ ಪತಿಯ ಪ್ರೇಮ ಶಾಂತಳಾಗು ರೋಹಿಣ, ಶಾಂತಳಾಗು. ಶಾಂತತೆಯಿಂದ ಬೇಡುತ್ತಿರುವನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನನ್ನು. ನಿನಗಿರುವ ಪತಿಯ ಪ್ರೇಮದಿಂದಲ್ಲವೇ ಈ ಚಂದ್ರಲೋಕಕ್ಕೆ ರಾಣಿಯಾದದ್ದು ಸೌದಾಮಿನಿ. ಅಲ್ಲದೆ ಹೇಳುವೆನು ಕೇಳು ರೋಹಿಣ. ಕರ ಚೆಲುವೆ ನೀಕೆ ದಕ್ಷ ಸುತೆನೆ ರೋಹಿಣ. ಚಂದ್ರಮಾ, ಕರ ಚೆಲುವೆ ನೀಕೆ ದಕ್ಷ ಸುತೆನೆ ಕರೆಯಿತಳಾದೆನು ಈ ಚಂದ್ರಮಗೆ. ರೋಹಿಣ, ರೋಹಿಣ. ಚಂದ್ರಮಾ, ಸುರಪತೆಯ ಮದನೆಯ ನೀಕೆ ಸುರಪತೆಯ ಮದನೆಯ ನೀಕೆ ಗಗನರಾಳಿಯಲಿಕೆ ವರವನಿಟ್ಟೆನು ರಮಣಿಯೇ. ಪತಿಯ ಪ್ರೇಮವೆಂಬ ಪ್ರಯಾಗದಲ್ಲಿ ಮುಳುಗಿದ ಈ ರೋಹಿಣಿ ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು ರೋಹಿಣ, ಹೌದು. ನೀನಾದೇ ನಕ್ಷತ್ರ ರಾಣಿ. ಅನೇಕ ತರವಾದ ಪಾಪಾತ್ಮಕರನ್ನು ಸ್ವರ್ಗಕ್ಕೆ ಎಳೆದೊಯ್ಯುವಂತೆ ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗ ಸಂಚಾರದಲ್ಲಿ ರೋಹಿಣ ನೀನು ನನ್ನನ್ನು ಹಿಂಬಾಲಿಸು. ರೋಹಿಣ, ನೀನು ನನ್ನನ್ನು ಹಿಂಬಾಲಿಸು. ಹಾಗಾದರೆ ನನ್ನ ಸಹೋದರಿಯ ಗತಿ ಏನು ದೇವ? ಆ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ಈ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸನಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಸಹೋದರಿಗೇಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಲ್ಲಿಯೂ ಸಮಾನ ಧರ್ಮವಿರಬೇಕಲ್ಲವೇ? ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ರಾಗಿಣಿ. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ರಾಗಿಣಿ. ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ಮಮ ಪ್ರೇಮ ಚೈತನ್ಯನೇ. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ರಾಗಿಣಿ. ಸುರಕಿನ್ನರ ಲೋಕ ಕಣ್ಣಿಗೆ ಕಾಣುವ ಶಂಕರ
ಚೆಲುವೆಯೇ ಬಿನ್ನಾಣಗಾತೆ ಸುರಕಿನ್ನರ ಲೋಕ ಕಣ್ಣಿಗೆ ಕಾಣುವ ಬಿಂಕದ ಚೆಲುವೆಯೇ ಬಿನ್ನಾಣಗಾತೆ ಕಾವ್ಯ ಕವನಗಳ ನಾಚಾರಮಣಗಳ ಕಾವ್ಯ ಕಮಲಗಳ ನಾಚಾರಮಣಗಳ ಒಡತಿನಿ ನಲ್ಲವೇ ಅಂದಗಾತಿ ಬಲು ಚಂದಗಾತಿ ಒಡತಿನಿ ನಲ್ಲವೇ ಅಂದಗಾತಿ ಬಲು ಚಂದಗಾತಿ ಬಾರೇ ಇಂದು ಮುಖಿ ಚಂದನ ಪ್ರಾಣ ಸಖಿ ಬಾರೇ ಪ್ರೇಮರಾಗಿ ಪ್ರೇಮದ ಸೌರಭವ ಸುರಸುತ್ತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಲ್ತವಳೆ ಪ್ರೇಮದ ಸೌರಭವ ಸುರಸುತ್ತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಲ್ತವಳೆ ಕೋಟಿ ತಾರೆಗಳ ಮಿಂಚಿಗೆ ಮಿಗಿಲ ಕೋಟಿ ತಾರೆಗಳ ಮಿಂಚಿಗೆ ಮಿಗಿಲ ರಾಘವ ನೀನು ಪ್ರೇಮ ಸುತೆಯಲು ನನ್ನ ಪ್ರೇಮ ಸುತೆಯಲು ರಾಘವ ನೀನು ಪ್ರೇಮ ಸುತೆಯಲು ನನ್ನ ಪ್ರೇಮ ಸುತೆಯಲು ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ ಬಾರೇ ಪ್ರೇಮರಾಗಿ ಯಾರ ಕಲ್ಪನೆಯ ಚಿತ್ತಾರನೇನೋ ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ ಮಮ ಪ್ರೇಮ ಚೈತನ್ಯನೇ ಬಾರೇ ಇಂದು ಮುಖಿ ನನ್ನ ಪ್ರಾಣ ಸಖಿ ಬಾರೇ ಪ್ರೇಮರಾಗಿ ದಕ್ಷದೇವನಿಗೆ ನಮಸ್ಕರಿಸುವುದು ದಂಪತಿಗಳಿಗೆ ಶುಭವಾಗಲಿ. ತಂದೆಯವರೇ, ಇದು ನಿಮಗೆ ವಂದಿಸುವೆನು. ಶುಭವಾಗಲಿ. ಚಂದ್ರಮ್ಮ, ಕುಶಲವೇ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವಂತೆ ಈ ನಿಷ್ಕಳಂಕನಾದ ಚಂದ್ರಮನಿಗೆ ಕುಶಲವಲ್ಲದೆ ಮತ್ತೇನು ಮಾವ? ರಾಜೇಂದ್ರ, ನಿನ್ನ ಈ ಕ್ರೋಧ ಜಗೆ ಮೆಚ್ಚಿದ ಈ ದಕ್ಷದೇವ ನೋಡಿದೆಯಾ ಜಾಲಬ್ರಹ್ಮ ಈ ದಂಪತಿಗಳ ವಿನಯವನ್ನು? ದಕ್ಷದೇವ ಚಂದ್ರದೇವನು ಎಷ್ಟೇ ಆದರೂ ದಕ್ಷಪತಿಯ ಜಾಮಾತನಲ್ಲವೇ? ಆತರೇನು ಮಂದಮತಿಯೇ? ಚಂದ್ರದೇವ ನೀನಾದೇ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಮೃಗರೊಬ್ಬರು. ಹೌದು ರೋಹಿಣಿ. ನನ್ನ ತಂದೆಗೆ ಸದಾಕಾಲ ಕ್ಷೇಮವನ್ನು ಬಯಸುವ ಪರಕರ್ಣಿಗಳು. ಜನಕ, ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿನವೇ ಶುಭ ದಿನವು. ದಯಮಾಡಿ ನಮ್ಮೀರ್ವರ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡ. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳು ಈ ರೋಹಿಣನು. ನಿಶಾಪತಿ, ನನ್ನ ಮನೆಯೇ ರೋಹಿಣಿಯ ಮನೆ. ದಕ್ಷದೇವ, ಇಂದಿನ ದಿವಸ ಶುಭ ದಿವಸವಾದ್ದರಿಂದ ನಮ್ಮ ಮನೆಗೆ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳಿಲ್ಲ. ನಿಶಾಪತಿ, ನಿನಗೆ ನಿನ್ನ ಪತ್ನಿಯರ ಮೇಲಿರುವ ಪ್ರೇಮವು ಅಪಾರವಾದುದು. ಅಲ್ಲದೆ ಅರಳಿರುವ ತಾವರೆಯ ಬಂಡನ್ನು ಸವಿಯಲು ಝಂಕರಿಸುತ್ತ ಸಂಚರಿಸುವ
ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾದುದಾ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ. ನೋಡಿದೆಯಾ ಜಾಲಬ್ರಹ್ಮ ನನ್ನ ಜಾಮಾತ ಮಂದಿರವನ್ನು? ದಕ್ಷ ದೇವ, ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರ ರಾಣಿ ಶಾಂತಾಯುತೆ ಸುತೆ ರೋಹಿಣಿ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರ ರಾಣಿ ಶಾಂತಾಯುತೆ ಸುತೆ ರೋಹಿಣಿ ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ. ದಕ್ಷದೇವ ಜಾಲಬ್ರಹ್ಮ ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ ಸುಖ ಭಾಗ್ಯದ ಸೌಭಾಗ್ಯ ಲೋಲೆ ಸುಖ ಭಾಗ್ಯದ ಸೌಭಾಗ್ಯ ಲೋಲೆ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರ ರಾಣಿ ಶಾಂತಾಯುತೆ ಸುತೆ ರೋಹಿಣಿ ಸುತೆ ರೋಹಿಣಿ ಜತೆಯಾದ ಲೋಲೆ ಪದ್ಯದ ಸುಶೀಲೆ ಜತೆಯಾದ ಲೋಲೆ ಪದ್ಯದ ಸುಶೀಲೆ ಜತೆಯಾದ ಲೋಲೆ ಪದ್ಯದ ಸುಶೀಲೆ ಈ ಚಂದ್ರ ಶೀಲೆ ಸೌಭಾಗ್ಯ ಲೋಲೆ ಈ ಚಂದ್ರ ಶೀಲೆ ಸೌಭಾಗ್ಯ ಲೋಲೆ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರ ರಾಣಿ ಶಾಂತಾಯುತೆ ಸುತೆ ರೋಹಿಣಿ ಸುತೆ ರೋಹಿಣಿ ಸುತೆ ರೋಹಿಣಿ. ದಕ್ಷ ದೇವ, ನಿಮ್ಮ ಸುತೆಯರ ಕರ ಕಮಲದ ಸೊಂಕಿನಿಂದ ಧನ್ಯನಾದನು ಈ ಚಂದ್ರಮನು. ರೋಹಿಣಿಯಿಂದ ಕೂಡಿದ ಇವರ ಮಂದಿರವು ಪಾವನವಾಯಿತು. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳು ರೋಹಿಣನು. ದಕ್ಷದೇವ, ನಿಮ್ಮ ಸುತೆಯರ ಮಾತು ಕಬ್ಬಿನ ಮೇಲೆ ಜೇನಿಟ್ಟಿದಂತೆ ಆಯಿತು. ನಿಶಾಪತಿ, ನಿನಗೆ ನಿನ್ನ ಪತ್ನಿಯರ ಮೇಲಿರುವ ಪ್ರೇಮವು ಅಪಾರವಾದುದು. ಅಲ್ಲದೆ ಮರಳಿರುವ ತಾವರೆಯ ಬಂಡನ್ನು ಸವಿಯಲು ಜಂಕರಿಸುತ್ತಾ ಸಂಚರಿಸುತ್ತಿರುವ ಮರಿದುಂಬಿಯ ಝೇಂಕಾರಕ್ಕಿಂತಲೂ ಮಿಗಿಲಾದುದಾ ನಿನ್ನ ಪ್ರೇಮ ಈ ರೋಹಿಣಿಯ ಮೇಲೆ. ಇಂದು ದಿವಸ ನಮ್ಮ ಮನೆಗೆ ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆನು. ಬರುವೆನು ಬರುವೆನು ಚಂದ್ರಮ, ಬರುವೆನು. ಅಪ್ಪಾಜಿ, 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 ಎಲ್ಲಿ ಇನ್ನುಳಿದ ನನ್ನ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಬರುವರೆಂದು ಬರೆದಿದ್ದ ನಾ ಪುತ್ರಿಯರನ್ನು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಏನು ಅದು ನಿನಗೆ ತಿಳಿಯದೆ? ನನಗೆ ತಿಳಿಯದು. ನಿನ್ನ ಪತ್ನಿಯರ ವಿಷಯವು ನಿನಗೆ ತಿಳಿಯದೆ? ನನಗೆ ತಿಳಿಯದು. ಅಯ್ಯೋ, ರೇವತಿ ಪುಚ್ಯವತಿ, ಈ ಗಾದಿಗೇಕೆ ಮಕ್ಕಳಿರ? ಈ ಗಾದಿ ರೇಖೆ
ಅಪ್ಪಾಜಿ, ಆಡಿದೆ. ಈ ನಮ್ಮ ಸಂಸಾರದ ಪರಿಭವವನ್ನು ಕುರಿತು ನೋಡಲು ಬಂದಿರುವಿರಾ ಅಪ್ಪಾಜಿ? ಪರಿಭವ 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 ದೇವರಾಕ್ಷಸರಿಂದ ಜಯಿಸಲು ಅಸಾಧ್ಯವಾದ ಕಾಲ ಭೈರವಿಯನ್ನು ಈ ದಕ್ಷ ಪಟ್ಟಣದಲ್ಲಿ ಬಂಧಿಸಿರುವ ಈ ದುರಧೀರರ ಸುಜಾತೆಯರಿಗೆ ಪರಿಭವ. ಯಾವ ಮಹಾವೀರನು ಉಗ್ರ ತಪಸ್ಸನ್ನಾಚರಿಸಿ ಸೋಜಿರ ಸುಜಾತಿಯರನ್ನು ಪಡೆದು ದೇವಾನುದೇವತೆಗಳಿಗೆ ವಿವಾಹ ಮಾಡಿಕೊಟ್ಟಿರುವನೋ ಅಂಥ ದುರಧೀರರ ಸುಜಾತಿಯರಿಗೆ ಪರಿಭವ ಪರಿಭವ ಪರಿಭವ. ಚಂದ್ರಮ, ಅಪ್ಪಾಜಿ, ನಾನೇ ನನ್ನ ಸಹೋದರಿಯ ಪರಿಭವಕ್ಕೆ ಕಾರಣಳು ಅಪ್ಪಾಜಿ, ಕಾರಣಳು. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ, ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಈ ಬಾಲಕಿಯರು? ಇವರು ನಿಮ್ಮ ಪುತ್ರಿಯರಾದ ರೇವತಿ ಪುಷ್ಪಾವತಿಯರಲ್ಲಿ. ಏನು? ನನ್ನ ಪುತ್ರಿಯರಾದ ರೇವತಿ ಪುಷ್ಯವತಿಯವರು ನಿನಗೆ ಪತ್ನಿಯರಲ್ಲವೇ? ಅದ್ಯಾರಿಗೆ ಗೊತ್ತು? ಚಂದ್ರಮ, ಜ್ಞಾಪಕದಲ್ಲಿಡು, ಜ್ಞಾಪಕದಲ್ಲಿಡು. ನಿನಗೋಸ್ಕರವಾಗಿ ಮಯಾ ವಿಶ್ವಕರ್ಮನೆಂಬ ಬಡಗಿಯ ಭಿನ್ನೋಣದಿಂದ ನಿರ್ಮಿಸಿದ್ದನ ಆ ಮಂಟಪವನ್ನು. ಅಲ್ಲಾಯಿತು, ಈ ರೋಹಿಣಿಯೊಡನೆ ವಿವಾಹ. ಇವರನ್ನು ನೆಪ ಮಾತ್ರಕ್ಕೆ ವರಿಸಿದನು. ಚಂದ್ರಮ, ನನ್ನ ಸುಜಾತಿಯರಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಪತಿಯರ ವಂಚಕ, ಸತಿಯರ ವಿಘಾತಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಈ ಶಿಲಾಭಂಜನ ಪ್ರಾಯಶ್ಚಿತ್ತ. ಅಪ್ಪ, ಇರಲಾಗು, ಪಿತಾ, ಸ್ತಬ್ಧರಾಗು. ಜನಕ, ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು, ಕ್ಷಮಿಸು, ಕ್ಷಮಿಸು. ದುರ್ಧರೆ, ಸಹೋದರಿಯರ ಪ್ರೇಮ ವಿಘಾತಿನಿ, ದೂರ ನಿಲ್ಲು. ಅಪ್ಪ, ಪತಿಯೊಡನೆ ಸೇರಬಾರದು. ಪತಿ ಮೊಯ್ನಿ ಆಗಲಿ ಪ್ರೇಮಿ ಆಗಲಿ ಸತಿಯರಿಗೆ ಪತಿಯೇ ಪರದೈವ. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸಿ ಅಪ್ಪ. ಅಯ್ಯೋ, ನನ್ನ ಭಾಗಕ್ಕೆ ಎಲ್ಲವೂ ವಿರೋಧವಾಯಿತೆ. ಶಾಂತನಾಗು ದಕ್ಷ ದೇವ, ನಿಮ್ಮ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ಕ್ಷಮಿಸಿಬಿಡಿ. ನಿಮ್ಮ ಸುತೆಯರಿಗೆ ಪತಿದಾನ ಮಾಡಿ. ಪತಿದಾನ, ಪತಿದಾನ ಯಾರಿಂದ ಯಾರಿಗೆ ಪತಿದಾನ? ಕೊಲ್ಲನ್ನು ಸತಿ ವಂಚಕ, ನಾನಿನ್ನ ಕೊಲ್ಲನ್ನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಮೂರ್ತ, ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಮೂರ್ತ, ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಮನಸ್ಸಿಡಿದು ಪಡೆಯಲಿ, ಕಾರ್ಮೋಡ ಗುಡುಗಲಿ, ಬರಸಿಡಿಲು ಬಡಿಯಲಿ, ಕಾರ್ಮೋಡ ಗುಡುಗಲಿ, ನಾನಿನ್ನ ಬಿಡಲಾರೆನು. ಬರಸಿಡಿಲು ಬಡಿಯಲಿ, ಕಾರ್ಮೋಡ ಗುಡುಗಲಿ, ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರಿಯ ಎದುರಾಗಿ ನಿಂತರು ರಕ್ಷಿಪನು ಈ ದಕ್ಷನು. ಮುಕ್ಕಣ್ಣ ಮುರಹರಿಯ ಎದುರಾಗಿ ನಿಂತರು ರಕ್ಷಿಪನು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಪತಿದಾನ, ಪತಿದಾನ. ಯಾರಿಂದ ಯಾರಿಗೆ ಪತಿದಾನ? ಚಂದ್ರಮ, ವಜ್ರಶಿಲೆಯಂತೆ ಭೇದಿಸಲು ಅಸಾಧ್ಯವಾದ
ಈ ದಕ್ಷಬ್ರಹ್ಮನ ಗಾಢ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ ಷೋಡಶ ಕಲಾವಿದನೆಂದು ಹೆಸರಂತ ನಿನ್ನ ಸೌಂದರ್ಯ ಶರೀರವು ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ನಿನ್ನ ಪ್ರೇಮ ಶರೀರವು ಕಲಾಹೀನವಾಗಲಿ. ರೋಹಿಣಿಯ ಸುತದ ಪ್ರೇಮ ಅಧಿಪತಿಯ ಎಡೆಯಂತೆ ಹರಿದಾಡುತ್ತಿದೆ. ಬಾಯೆಲ್ಲ ಸುಖವಾಣಿ, ಬಾಯೆಲ್ಲ ಸುಖವಾಣಿ, ಬಾಯೆಲ್ಲ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಸಾಪಾಸಗಳೆಲ್ಲ ಮರಿ ಮರಿ ಚಿಕ್ಕ ಜನದಂತೆ ನಾಶವಾಯಿತೇ, ನಾಶವಾಯಿತೇ. ಅಂಗಡಿ ಬೀದಿಯಲ್ಲಿ ಕುರುಡರೆಲ್ಲರೂ ಸೇರಿ ನಿನ್ನನ್ನು ನೋಡಿ ನಗುವಂತಾಯಿತೆ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರು ದುರ್ಗಂಧವಳಿಯ ಹಸಿದೊಡನೆ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡಿ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳ ಪ್ರೇಮವನ್ನು ಬಯಸದಿರು ನೆಲೆಸಿವನ ಪದಾರವನು. ಚಂದ್ರಮ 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 ಓಂ ನಮಃ ಶಿವಾಯ. ಅದಾವ ದೃಶ್ಯವಾಣಿ, ಅದ್ಯಾವ ದೃಷ್ಟವಾಣಿ, ಅದ್ಯಾವ ದೃಷ್ಟವಾಣಿ. ನನಗೋಸ್ಕರವಾಗಿ ಶಿವನಾಮವನ್ನೇ ನುಡಿಯುತ್ತಿರುವುದಲ್ಲ. ಅವನೇ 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 ನನ್ನ ಭೂತೇಶ್ವರನು. ನನಗಾದ ನಾಗಭೂಷಣನಾದ ನಿನ್ನನ್ನು ಮೊರೆ ಹೊಕ್ಕಿ ಬೇಡುವೆನು ದೇವಾ, ಮೊರೆ ಹೊಕ್ಕಿ ಬೇಡುವೆನು. ಆಗಲಾದರೂ ಬಂದು ಈ ಚಂದ್ರಮನನ್ನು ಕಾಪಾಡು ದೇವಾ, ಕಾಪಾಡು. ನಗುತ್ತಿರು ಏಕೆ ನಾಗಭೂಷಣನೇ, ನಗುತ್ತಿರು ಏಕೆ ನಾಗಭೂಷಣನೇ. ಮನದ ಸರಸವೇ, ಮನದ ಸರಸವೇ
ನಗುತ್ತಿರುತ್ತೇಕೆ ನಾಗಭೂಷಣ ಶಂಕರ